ಕೃತಿ ಕವಿಗಳ ಕುವಿಗಳು ಸೇರಿ ಮೂಡಿತ ಸಾಲುಗಳು. ಏಳು ಸ್ವರಗಳೇ ನಮ್ಮ ಏಳು ಜನ್ಮಗಳು. ಧಮನಿ ಧಮನಿಯ ಸರಿಗಮ ಪದನಿಯ ಮೀಟೋ ತಂತಿಗಳು. ಕೋಟಿ ಪಲ್ಲವಿ ಹಾಡುವ ಕನಸು ಇದು. ಕನಸುಗಾರನ ಕಣ್ಣಿನ ಬೆಳಕು ಇದು. ನೂರು ನೂರು ತಿರುವುಗಳು ಬದುಕಿನ ದಾರಿಗೆ. ಯಾರೋ ದಾರಿ ದೀಪಗಳು ಅವರವರ ಪಾಲಿಗೆ. ಕೋಗಿಲೆಗಳ ಕೊಂಪಲಿ ಹುಟ್ಟೋ ಗುಟ್ಟಿನ ಮಾತುಗಳು. ಪ್ರತಿ ಕನಸಿಗೂ ಸೇರುವ ಏಳು ಸ್ವರಗಳೇ ನಮ್ಮ ಏಳು ಜನ್ಮಗಳು. ಧಮನಿ ಧಮನಿ ಸರಿಗಮ ಪದನಿಯ ಮೀಟೋ ತಂತಿಗಳು. ಕೋಟಿ ಪಲ್ಲವಿ ಹಾಡುವ ಕನಸು ಇದು. ಕನಸುಗಾರನ ಕಣ್ಣಿನ ಬೆಳಕು ಇದು. ಯೌವನ ತುಂಬಿದ ಬದುಕಿನಲ್ಲಿ ನಿನ್ನ ಹಬ್ಬದ ನಗುವಿರಲಿ. ಯೌವನ ತುಂಬಿದ ಬದುಕಿನಲ್ಲಿ ನಿನ್ನ ಬೆಳ್ಳಿ ಹಬ್ಬದ ನಗುವಿರಲಿ. ಒಂದೇ ಇಬ್ಬನಿ ಒಳಗೆ ಕೋಟಿ ಸೂರ್ಯನ ಬಿಂಬವಿದೆ. ಒಂದೇ ಕೊರಳಿನ ಧ್ವನಿಗೆ ಕೋಟಿ ಹೃದಯದ ಸ್ಪರ್ಶವಿದೆ. ಚೆನ್ನಾಗಿ ಹಾಡಿದ್ರಿ. ಕೋರಸ್ ಕೊಟ್ಟವರು ಗಮನ ಬೇರೆ ಕಡೆ ಇತ್ತೋ ಗೊತ್ತಾಗಲಿಲ್ಲ. ಕೋರಸ್ ಅಷ್ಟೊಂದು ಕರೆಕ್ಟಾಗಿ ಬರಲಿಲ್ಲ. ಮತ್ತು ತಾಳದ ಕಡೆ ಸ್ವಲ್ಪ ಗಮನ ಇರಲಿ. ಹಾಂ, ಓಕೆನಾ? ಓಕೆ, ಆಲ್ ದ ಬೆಸ್ಟ್. ಅಲ್ಲಿ ನೀರ ಹಾಡು ಕಂಪನ, ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು ಕಂಪನ,
ಶ್ರುತಿ ಮತ್ತು ತಾಳ ಎರಡೂ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿತ್ತು. ಎಲ್ಲರೂ ಹಿಂಗೆ ಹಾಡ್ತಾ ಇದ್ದರೆ ಜಡ್ಜ್ಮೆಂಟಿಗೆ ನಿಜವಾಗ್ಲೂ ಕಷ್ಟ ಆಗ್ತಾಯಿದೆ ನಮಗೆ. ಪ್ರತಿಯೊಬ್ಬರು ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಹಾಡ್ತಾಯಿದ್ದೀರಾ. ಅದು ಈ ರೌಂಡ್, ಎಸ್ಪೆಷಲಿ ಈ ರೌಂಡ್ ಒಬ್ರಿಗಿಂತ ಒಬ್ಬರು ನಿಜವಾಗ್ಲೂ ಜಡ್ಜ್ಮೆಂಟ್ ಕಷ್ಟ ಆಗ್ತಾಯಿದೆ. ಆದರೂ ಮಾಡಬೇಕಾಗಿದೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಆಲ್ ದಿ ಬೆಸ್ಟ್. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿದ್ಯಾ ಚೈತನ್ಯ. ಇದು ಆಡಿಷನ್ ಬಂದಾಗ ನಮ್ಮ ಮನೇಲಿ ಎಲ್ರಿಗೂ ತುಂಬ ಖುಷಿಯಾಗಿತ್ತು. ನಮ್ಮ ಅತ್ತೆದೇ ಎಲ್ಲ ಪ್ರೋತ್ಸಾಹ. ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ನೈಟಿಂಗೇಲ್ ಆಫ್ ಅರಸೀಕೆರೆ ಅಂತ ಇದು ಕಾಂಪಿಟೇಷನ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ನಮಗೆ 3 ದಿನ ಬಿಡ್ದಂಗೆ ಟ್ರೈನಿಂಗ್ ಕೊಟ್ಟಿದ್ದಕ್ಕೆ ಮ್ಯೂಸಿಕ್ ತಂಡದವ್ರಿಗೂ ಎಲ್ರಿಗೂ ಧನ್ಯವಾದಗಳು. ನನ್ನ ಹೆಸರು ವರ್ಷಿಣಿ ಅಂತ. ಇವ್ರು ನೈಟಿಂಗಲ್ ಆಫ್ ಅರಸೀಕೆರೆ ಕಾರ್ಯಕ್ರಮ ಮಾಡಿದ 3 ದಿನದಲ್ಲಿ ತುಂಬ ಕಲಿತಿದ್ದೀನಿ. ಇನ್ನು ಹೀಗೆ ತುಂಬ ಕಾರ್ಯಕ್ರಮ ಮಾಡ್ತಿದ್ರೆ ಇನ್ನೂ ತುಂಬ ಕಲಿಬೋದು ಅಂತ ನನ್ನ ಅಭಿಪ್ರಾಯ. ಇವ್ರು ಅರುಣ್ ಹೊಸಕೊಪ್ಪ ಸರ್ ಮತ್ತು ರವಿ ಸರ್ ಇವ್ರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನನ್ನ ಹೆಸರು ಮನ್ವಿತಾ. ಈ ಆಡಿಷನ್ ಇದೆ ಅಂತ ಹೇಳಿದ ತಕ್ಷಣವೇ ಎಲ್ಲರಿಗೂ ಖುಷಿಯಾಗಿತ್ತು, ನನಗೂ ಕೂಡ ಖುಷಿಯಾಗಿತ್ತು. ಪಾರ್ಟಿಸಿಪೇಟ್ ಮಾಡು ಅಂತ ನಮ್ಮ ಮನೆ ಅಪ್ಪ ಅಮ್ಮ ಅವ್ರು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅವ್ರಿಗೆ ಫಸ್ಟ್ ಥ್ಯಾಂಕ್ಸ್ ಹೇಳ್ತೀನಿ.
ಅದು ಬಂದಾದಮೇಲೆ ಆಡಿಷನಲ್ಲಿ ಸೆಲೆಕ್ಟ್ ಆಗಿದ್ದಕ್ಕೆ ತುಂಬ ಖುಷಿ ಆಯಿತು. ಅದಾದಮೇಲೆ ಮತ್ತೆ ಇಲ್ಲಿ ಬಂದು 3 ಡೇಸ್ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ ಮ್ಯೂಸಿಷಿಯನ್ಸ್ಗೆ, ಆಮೇಲೆ ರವಿ ಅಂಕಲ್, ಅರಸೀಕೆರೆ ರವಿ ಅಂಕಲ್, ಆಮೇಲೆ ಅರುಣ್ ಹೊಸಕೊಪ್ಪ ಸರ್ಗೂ ಥ್ಯಾಂಕ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ನನ್ನ ಹೆಸರು ಸಾರಿಕಾ. ನನಗೆ ಪಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವರಿಬ್ರಿಗೆ ಥ್ಯಾಂಕ್ಸ್. ಆದಮೇಲೆ ಅರುಣ್ ಸರ್ ಮತ್ತು ರವಿ ಸರ್. ಅರುಣ್ ಸರು ನಮಗೆ ಆಪರ್ಚುನಿಟಿ ಕೊಟ್ಟರು, ಬಟ್ ಎಲ್ಲ ಫೆಸಿಲಿಟೀಸ್ನೂ ತುಂಬ ಈಸಿಯಾಗಿ ಮಾಡಿಕೊಟ್ಟಿದ್ದು ರವಿ ಸರ್, ಅವ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮ್ಯೂಸಿಷಿಯನ್ಸ್ ನಮಗೆ ತುಂಬ ಇಂಟ್ರೆಸ್ಟ್ ಬರೋ ಥರ ಕಲಿಸಿದ್ದಾರೆ, ತುಂಬ ಇಷ್ಟಪಟ್ಟು ಕಳಿಸಿದ್ದಾರೆ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬ ಈಸಿಯಾಗಿ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ನನ್ನ ಹೆಸರು ನಮ್ರತಾ. ಇದು ಪಾಂಪ್ಲೆಟ್ ಬಂದಿತ್ತು ಪೇಪರಲ್ಲಿ, ಈ ಥರ ಆಡಿಷನ್ ನಡೀತಿದೆ ಅಂತ. ಆವಾಗ ನನ್ನ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹೋಗು ಚೆನ್ನಾಗಿ ಹಾಡ್ತೀಯಾ, ಸೆಲೆಕ್ಟ್ ಆಗ್ತೀಯಾ ಅಂತ ಹೇಳಿದರು. ಆದರೂ ಆ ನಂಬಿಕೆ ಮೇಲೆ ಬಂದೆ, ಸೆಲೆಕ್ಟ್ ಆದೆ, ಇಲ್ಲಿ ಹಾಡಿದ್ದೀನಿ. ಈ 3 ದಿನ ಪ್ರಾಕ್ಟೀಸ್ನಲ್ಲಿ ಕುಮಾರ್ ಅಂಕಲ್ ತುಂಬ ಯಾರದೇ ತಪ್ಪಿರಲಿ ಮತ್ತೆ ಮೊದಲಿಂದ ಸರಿ ಹೋಗೋ ತನಕ ಕ್ಲೀನಾಗಿ ಹಾಗೆ ಹಾಡಮ್ಮ, ಹೀಗೆ ಹಾಡಮ್ಮ, ತಾಳಕ್ಕೆ ತಕ್ಕಾಗ ಹಾಡಮ್ಮ ಹಾಗೆಲ್ಲ ಹೇಳ್ತಿದ್ರು. ಎಲ್ಲರೂ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಥ್ಯಾಂಕ್ ಯು ಫಾರ್ ಆಲ್. ನನ್ನ ಹೆಸರು ಅನನ್ಯ. ಅರುಣ್ ಸರಿಗೆ ತುಂಬ ಥ್ಯಾಂಕ್ಸ್, ಯಾಕಂದರೆ ಅವರೇ ಇದನ್ನೆಲ್ಲ ಇಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದು, ಆಮೇಲೆ ಎಲ್ಲರಿಗೂ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್. ಅದ್ರ ಜೊತೆಗೆ ಕುಮಾರ್ ಅಂಕಲ್, ಅವರಂತೂ ಅವರಿಂದನೇ ನಾವೆಲ್ಲ ಇಷ್ಟು ಆಡ್ತಾ ಇರೋದು, ಆಮೇಲೆ ಇಷ್ಟು ಚೆನ್ನಾಗಿ ಶ್ರುತಿಬದ್ಧವಾಗಿ ತಾಳ ತಕ್ಕನಾಗಿ ಆಡೋಕ್ಕೆ ಅವರೇ ನಮಗೆ ಹೇಳ್ಕೊಟ್ಟಿದ್ದು, ಅವ್ರಿಗೆ ತುಂಬ ಥ್ಯಾಂಕ್ಸ್. ಆಮೇಲೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿರೋರು ಎಲ್ಲರಿಗೂ ತುಂಬ ಥ್ಯಾಂಕ್ಸ್. ತುಂಬಾ ಕಲ್ತಿದ್ದೀನಿ ಈ ಸ್ಟೇಜಿಂದ. ಇಲ್ಲಿ 3 ದಿನ ಪ್ರಾಕ್ಟೀಸಲ್ಲಿ ಏನು ಮಾಡಿದ್ವೋ ತುಂಬ ಚೆನ್ನಾಗಿ ಕಲ್ತಿದ್ದೀವಿ ಇಲ್ಲಿಂದ. ಸೊ ಥ್ಯಾಂಕ್ ಯು. ಓಕೆ, ಧನ್ಯವಾದಗಳು. ಈಗ ನಿಮ್ಮೆಲ್ಲರ ನಿರೀಕ್ಷೆಯ ತೀರ್ಪನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ಬಾರಿಯ ನೈಟಿಂಗೇಲ್ ಆಫ್ ಅರಸೀಕೆರೆ ಪ್ರಶಸ್ತಿಯನ್ನ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಸಂಖ್ಯೆ 2. ಓಕೆ, ಕೀರ್ತನ ನೈಟಿಂಗೇಲ್ ಆಫ್ ಅರಸೀಕೆರೆಯಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು ಎಲ್ಲ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಎಲ್ಲರೂ ಅಭಿನಂದನೆ ಮಾಡಿ. ನೈಸ್. ಇಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಮುನಿಸ್ವಾಮಿ ಹಾಗೂ ಲಕ್ಷ್ಮೀಬಾಯಿ ದಂಪತಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಬಾರಿಯ ನೈಟಿಂಗೇಲ್ ಆಫ್ ಅರಸೀಕೆರೆಯಾಗಿ ಆಯ್ಕೆ ಆಗಿರ್ತಕ್ಕಂಥವರು ಕೀರ್ತನ. ತುಂಬ ಥ್ಯಾಂಕ್ಸ್. ತುಂಬ ಖುಷಿ ಆಗ್ತಿದೆ, ಏನು ಹೇಳೋದು ಗೊತ್ತಾಗ್ತಿಲ್ಲ. ಕಾಂಪಿಟೇಟರ್ಸ್ ತುಂಬ ಟಫ್ ಆಗಿತ್ತು. ತುಂಬ ಥ್ಯಾಂಕ್ಸ್, ಧನ್ಯವಾದಗಳು ಎಲ್ಲರಿಗೂ. ಓಕೆ, ಥ್ಯಾಂಕ್ ಯು ವೆರಿ ಮಚ್. ನೋಡಿದ್ರಲ್ವಾ, ಹಾಡಲು ಬಾರದ ಕೋಗಿಲೆಯು ಅದೆಷ್ಟು ಸುಂದರವಾಗಿ ಸುಮಧುರವಾಗಿ ಹಾಡತ್ತೆ ಅಂತ. ಭಾವಗೀತೆ ಹಾಗೂ ಚಲನಚಿತ್ರ ಗೀತೆಗಳ ಸುತ್ತಿನಲ್ಲಿ ನೈಟಿಂಗೇಲ್ ಆಫ್ ಅರಸೀಕೆರೆಯ ಸ್ಪರ್ಧಿಗಳು ಅದೆಷ್ಟು ಸುಮಧುರವಾಗಿ ಹಾಡುವ ಮೂಲಕ ನೆರೆದಿದ್ದ ಮಂದಿಯನ್ನ ತಮ್ಮತ್ತ ಸೆಳೆದ್ರು ಅಂತ. ಮುಂದಿನ ಸಂಚಿಕೆಯಲ್ಲಿ ಕರ್ನಾಟಕದಾದ್ಯಂತ ನೈಟಿಂಗೇಲ್ ಆಫ್ ಕರ್ನಾಟಕವನ್ನ ಹಮ್ಮಿಕೊಂಡು ಅನೇಕ ಗಾಯಕ ಗಾಯಕಿಯರನ್ನ ಗುರುತಿಸಿ ನಿಮ್ಮ ಮುಂದೆ ಕರೆತರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನೈಋತ್ಯ ಟಿವಿ. ನಮಸ್ಕಾರ.